ಪ್ರೀತಿ ಸೋಲೋದೆ ಇಲ್ಲ ಇಲ್ಲ ಸೋಲೋದಿಲ್ಲ. ಪ್ರೀತಿ ಸೋಲೋದೆ ಇಲ್ಲ ಇಲ್ಲ ಸೋಲೋದಿಲ್ಲ. ಬಂದು ಸೂರ್ಯ ಸತ್ತನೆಂದು ಹೇಳಿಕೊಂಡರೇನು ಹೊಂಗಿರಣ ಹೊಮ್ಮದೇನು. ಆ ಸೂರ್ಯನಂತೆ ಈ ಪ್ರೀತಿಯಂತೆ ಪ್ರೀತಿ ಸೋಲೋದೆ ಇಲ್ಲ ಇಲ್ಲ ಸೋಲೋದಿಲ್ಲ. ದೂರ ಮಹ ಏನು ದೂರ ಒಂದೊಂದು ನಮ್ಮ ನಡುವೆ ಪ್ರೀತಿ ನದಿಗೆ ಪ್ರೀತಿ ನದಿಗೆ ಒಂದೇ ತುದಿಗೆ ತಡೆಯೋ ಯಾರು ನಿಲ್ಲಿಸೋರು ಯಾರು ಈ ಪ್ರೀತಿ ಅಲೆಯ. ಮೋಡ ಒಂದು ಬಂದು ಸೂರ್ಯ ಸತ್ತನೆಂದು ಹೇಳಿಕೊಂಡರೇನು ಹೊಂಗಿರಣ ಹೊಮ್ಮದೇನು. ಆ ಸೂರ್ಯನಂತೆ ಈ ಪ್ರೀತಿಯಂತೆ ಪ್ರೀತಿ ಸೋಲೋದೆ ಇಲ್ಲ ಇಲ್ಲ ಸೋಲೋದಿಲ್ಲ. ಏನೋ ಒಂದು ಧೈರ್ಯ ಅದು ಏನು ಕಾಣೆ. ಒಂದು ತೃಪ್ತಿ ಅದು ಏಕೋ ಕಾಣೆ. ಇಲ್ಲೇ ಎಲ್ಲೋ ನೀರುವ ಹಾಗೆ ನನ್ನ ಕೂಗಿ ನೀ ಕರೆದ ಹಾಗೆ ಹೀಗಿರುವಾಗ ಯಾವ ವಿಯೋಗ ಬಾನಾಡಿದವನೇ. ಮೋಡ ಒಂದು ಬಂದು ಸೂರ್ಯ ಸತ್ತನೆಂದು ಹೇಳಿಕೊಂಡರೇನು ಹೊಂಗಿರಣ ಹೊಮ್ಮದೇನು. ಆ ಸೂರ್ಯನಂತೆ ಈ ಪ್ರೀತಿಯಂತೆ ಪ್ರೀತಿ ಸೋಲೋದೆ ಇಲ್ಲ ಇಲ್ಲ ಸೋಲೋದಿಲ್ಲ. ಪ್ರೀತಿ ಸೋಲೋದೆ ಇಲ್ಲ ಇಲ್ಲ ಸೋಲೋದಿಲ್ಲ. ಬನ್ನಿ ಇಲ್ಲಿ.
ಎಸ್ ಸರ್. ತುಂಬಾ ಹುಷಾರಾಗಿರ್ಬೇಕ್ರಿ. ಆಯ್ತು ಸರ್. ಚಿನ್ನು ಕಡೆಯವ್ರು ಯಾರೇ ಬಂದ್ರು ಸರಿ, ಹೊಡೆದ್ ಬಿಸಾಕಿ. ಓಕೆ ಸರ್. ನೀನ್ ಮಾತ್ರ ಒಳಗಡೆ ಹೋಗೋ ಹಾಗಿಲ್ಲ. ಯಾಕೆ? ಯಾಕೆ ಅಂದ್ರೆ ಈ ಮದ್ವೆಗ್ ಬಾ ಅಂತ ನಿನ್ನ ಯಾರು ವೀಲ್ಯ ಕೊಟ್ಟು ಕರೆದಿಲ್ಲ. ಯಾರೋ ಕರೆದಿದ್ದಾರೆ ಅಂತ ನಾನು ಇಲ್ಲಿಗೆ ಬಂದಿಲ್ಲ. ನನಗ್ ಬೇಕಾದವ್ರನ್ನ ಕರ್ಕೊಂಡು ಹೋಗಕ್ ಬಂದಿದ್ದೀನಿ. ನನಗೋಸ್ಕರ ಜೀವ ಕೊಡಕ್ ಸಿದ್ಧವಾಗಿರೋ ಇನ್ನೊಂದು ಜೀವ, ಬಲವಂತವಾಗಿ ಹಸೆ ಮನೆ ಮೇಲೆ ಕೂಡ್ಸಿರೋ ಮದುವೆ ಹೆಣ್ಣು. ಬಲವಂತವಾಗಿ ಕೂರ್ಸಿದೀವಿ ಅಂತ ನಿನ್ಗ್ಯಾರೋ ಹೇಳಿದ್ರು? ಸರ್, ಬೇಕಾರೆ ನೀವೇ ಕೇಳಿ. ಅವಳು ನನ್ನ ಮಗಳು, ನಾನು ಹೆತ್ತ ಮಗಳು. ಅವಳನ್ನ ಯಾರಿಗಾದ್ರೂ ಕೊಟ್ಟು ಮದುವೆ ಮಾಡ್ತೀನಿ, ಇಲ್ಲ ಕತ್ ಹಿಡಿದು ಸಾಯಿಸ್ತೀನಿ. ನೀನ್ ಯಾರೋ ಕೇಳಕ್ಕೆ? ಸರ್, ನಿಮ್ ಮಗಳ ಜೀವನದ ಬಗ್ಗೆ ಯೋಚನೆ ಮಾಡಿ. ಆತರ ಪಟ್ಟು ಅವಳ ಜೀವನನ ಹಾಳು ಮಾಡ್ಬೇಡಿ. ಗೃಹ ಮಂತ್ರಿ ಅನ್ನಿಸ್ಕೊಂಡು ರಾಜ್ಯಕ್ಕೆ ಬುದ್ಧಿ ಹೇಳೋ ಒಳ್ಳೆ ಸ್ಥಾನದಲ್ಲಿದ್ದೀರಾ. ಇವ್ರಿಗೆ ಬುದ್ಧಿ ಹೇಳೋದಕ್ಕೆ ನಿಮ್ಗೇನೋ ಯೋಗ್ಯತೆ ಇದೆ? ಇವ್ರ ಜಾಗಕ್ಕೆ ಬಂದು ಇವರಿಗೆ ಬುದ್ಧಿ ಹೇಳ್ತೀಯಾ? ಒಬ್ಬನೇ ಬಂದ್ ನಿಂತಿದ್ದಾನೆ, ಹೊಡೆದ್ ಬಿಸಾಕ್ರಿ. ನಾನು ಒಬ್ನೇ ಇರ್ಬೋದು, ನೀವ್ ಏಕಾಂಗಿ ಅನ್ಕೊಂಡಿರೋ ಈ ಹೃದಯವಂತ ಜೀವಿಗೆ ಎಷ್ಟು ಜನ ಜೀವ ಕೊಡಕ್ ಸಿದ್ಧ ಇದ್ದಾರೆ ಅಂತ ತಲೆ ಎತ್ತು ನೋಡಿ. ನಮ್ಮ ಈ ವಿದ್ಯಾರ್ಥಿಗಳ ಶಕ್ತಿ ಮುಂದೆ ನಿಮ್ಮ ರಾಜಕೀಯ ಶಕ್ತಿ ಏನು ನಡೆಯಲ್ಲ. ನಮ್ಮನ್ನ ಎದುರಾಕೊಂಡ್ರೆ ಪರಿಣಾಮ ಏನಾಗತ್ತೆ ಅಂತ ಸ್ವಲ್ಪ ಯೋಚನೆ ಮಾಡಿ. ಕಮಿಷನರ್, ಒಂದ್ 4 ಜನ ಮೇಲೆ ಆಕ್ಷನ್ ತಗೊಳ್ರಿ. ಸುಡಯ್ಯ, ನನ್ ಸ್ನೇಹಿತನಿಗೋಸ್ಕರ ಪ್ರಾಣ ಕೊಟ್ಟೆ ಅಂತ ಸಂತೋಷವಾಗಿ ಸಾಯ್ತೀನಿ. ಸುಡಯ್ಯ. ನೋಡಿ ಸ್ವಾಮಿ, ನಿಮ್ಮ ಹತ್ರ ಎಷ್ಟು ಪೊಲೀಸ್ ರೈಫಲ್ಗಳಿವೆ, ಅದರಲ್ಲಿ ಎಷ್ಟು ಗುಂಡ್ಗಳಿವೆ, ಅದರಿಂದ ಎಷ್ಟು ಜನ ಸಾಯಿಸಬಹುದು ಅಂತ ಒಂದ್ ಸ್ವಲ್ಪ ಯೋಚನೆ ಮಾಡಿ ನೋಡಿ. ಏನ್ ಸರ್ ಅಷ್ಟೊಂದು ಈಸಿಯಾಗಿ ಹೇಳ್ಬಿಟ್ರಿ? ಇದು ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್. ನಾಳೆ ಸಿಎಂಗೆ ಗೊತ್ತಾದ್ರೆ ಇನ್ನೂ ದೊಡ್ಡ ಪ್ರಾಬ್ಲಮ್ ಆಗುತ್ತೆ. ಅಷ್ಟೇ ಅಲ್ಲದೆ ಚಿನ್ನು ಪ್ರೆಸ್ನವ್ರನ್ನೆಲ್ಲ ಕರೆದಿದ್ದಾನೆ. ಸರ್, ನಿಮ್ ಮಗಳು ಮೇಜರ್, ಅವಳು ಇಷ್ಟಪಟ್ಟವನ ಜೊತೆ ಮದುವೆ ಹಕ್ಕು ಅವಳಿಗಿದೆ. ಅದು ಅಲ್ಲದೆ ನ್ಯಾಯ ಪಾಲನೆ ಮಾಡೋ ನಾವೇ ಅದನ್ನ ಪಾಲಿಸದೆ ಹೋದ್ರೆ ಹೇಗೆ ಸರ್? ಇದು ನಿಮ್ ಫ್ಯಾಮಿಲಿ ಪ್ರಾಬ್ಲಮ್. ಇದು ನಮ್ಮ ಮಧ್ಯೆ ತಂದು ನಾ ಮಾಡೋ ಊಟಕ್ಕೆ ಕಲ್ಲು ಹಾಕ್ಬೇಡಿ. ಐ ಆಮ್ ಸಾರಿ ಸರ್. ಏನಮ್ಮ, ನೀನ್ ಆ ಹುಡುಗನ ಇಷ್ಟಪಟ್ಟಿದ್ಯಾ? ಹೌದು. ಚಿನ್ನು, ಬಿ ಕೇರ್ಫುಲ್. ಇಲ್ಲಿ ಯಾವುದೇ ರೀತಿಯ ಗಲಾಟೆ ಹಾಕೂಡುದು. ಆಲ್ ದ ಬೆಸ್ಟ್. ಥ್ಯಾಂಕ್ ಯು ಸರ್. ಮಾವ, ಈಗ್ಲಾದ್ರೂ ಗೊತ್ತಾಯ್ತಾ? ನಾನು ಯಾವ್ದು ಮೊದ್ಲೇ ಹೇಳಲ್ಲ, ಮಾಡಿ ತೋರಿಸ್ತೀನಿ. ಬಾಯ್. ನಮ್ಮವ್ರನ್ನೆಲ್ಲ ರೆಡಿಯಾಗಿರಕ್ ಹೇಳು. ಯಾವುದೇ ಕಾರಣಕ್ಕೂ ಈ ಮದುವೆ ನಡಿಕೂಡ್ದು. ಹೋಗು.
ಪ್ರೇಮಿಗಳು ತಮ್ಮ ಕನಸನ್ನ ನನಸು ಮಾಡ್ಕೊಂಡು ಎರಡು ಹೃದಯಗಳು ಒಂದಾಗ್ತಿರೋ ಇಂಥ ಪವಿತ್ರವಾದ ಜಾಗದಲ್ಲಿ ನಿಮ್ಮಂತವ್ರು ಹೆಜ್ಜೆ ಇಡಬಾರ್ದು. ನಿಮ್ ಸುತ್ತಮುತ್ತ ಇರೋ ಜನ ನೀವಿರೋ ಅಧಿಕಾರಕ್ಕೆ ಬೆಲೆ ಕೊಡ್ತಾರೆ, ನಿಮ್ ಪದವಿಗೆ ತಲೆ ಬಾಗ್ತಾರೆ, ನಿಮ್ಮಿಂದ ಏನೇ ಲಾಭ ಪಡಿಬಹುದು ಅನ್ನೋ ಸ್ವಾರ್ಥದಿಂದ ನಿಮ್ಮನ್ನ ಗೌರವಿಸ್ತಾರೆ. ಆದ್ರೆ ನಮ್ ಚಿನ್ನು ಈ ವಿದ್ಯಾರ್ಥಿಗಳ ಮನಸ್ಸನ್ನು ಗೆದ್ದಿದ್ದು ಪ್ರೀತಿಯಿಂದ. ನಾವು ಹುಡುಗರು ಚಿನ್ನು ಯಾವ್ದೋ ದೊಡ್ಡ ಅಧಿಕಾರದಲ್ಲಿದ್ದಾನೆ ಅನ್ನೋ ಸ್ವಾರ್ಥಕ್ಕೋಸ್ಕರ ಅವ್ನ್ ಬೆನ್ನೆಲ್ ಬಾಗ್ ನಿಂತಿಲ್ಲ, ಅವನಲ್ಲಿರೋ ಒಳ್ಳೆ ಗುಣಕ್ಕೆ. ಈಗ ನಿಮಗ್ ಸಮಾಧಾನ ಆಯ್ತಾ? ಹಣ ಅಧಿಕಾರ ಇದ್ರೆ ಸಾಕು ಇಡೀ ಪ್ರಪಂಚನೇ ಗೆಲ್ಬಹುದು ಅನ್ಕೊಂಡಿದ್ರಲ್ಲ, ಕಡೆ ಪಕ್ಷ ಹೆತ್ತ ಮಗಳ ಮನಸ್ಸನ್ನು ಗೆಲ್ಲೋಕಾಗ್ಲಿಲ್ವಲ್ಲ ರೀ ನಿಮ್ಗೆ? ನಿಮ್ಮ ಆಸ್ತಿ ಅಂತಸ್ತಿಗೆ ಸರಿಸಮನಾಗಿರೋ ಹುಡುಗನ ಹುಡುಕಿ ಆಡಂಬರವಾಗಿ ನಿಮ್ ಮಗಳ ಮದ್ವೆ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಆದ್ರೆ ಇವತ್ತು ನಿನ್ನ ಮಗಳ ಕುತ್ತಿಗೆಗೆ ತಾಳಿ ಅನ್ನೋ 3 ಗಂಟು ಬಿದ್ದಿರೋದು ನೀನು ಕನ್ಸಲ್ಲೂ ಅನ್ಕೊಳ್ದಿರೋ ಅಂತ ದೇವಸ್ಥಾನದಲ್ಲಿ. ಹಣ ಇಲ್ದಿರೋರು ಕೀಳ್ಮಟ್ಟದವ್ರು ಅಂತ ತಿರಸ್ಕಾರದಿಂದ ನೋಡ್ತಿರಲ್ಲ, ನಿಮಗ್ ಓಟ್ ಕೊಟ್ಟು ಗೆಲ್ಸಿರೋರು ಅದೇ ಹಣ ಇಲ್ದಿರೋ ಜನ ತಾನೆ. ಶ್ರೀಮಂತ ಅಂತ ನಮ್ಮ ಮಗಳನ್ನ ಮದುವೆ ಮಾಡ್ಕೊಟ್ಟಿದ್ರೆ ಅವಳನ್ನ ಹಿಂಸಿಸ್ತಾ ದ್ವೇಷಿಸ್ತಾ ಕಡೆವರೆಗೂ ಕಣ್ಣೀರಲ್ಲಿ ಅವಳು ಕೈ ತೊಳಿಬೇಕಾಗಿತ್ತು. ಡ್ಯಾಡಿ, ತಂದೆಯಾಗಿ ನೀವು ಕೊಟ್ಟಿರೋ ಸಂತೋಷನ ನಾನು ಏನೇಳು ಜನ್ಮಕ್ಕೂ ತೀರ್ಸಕ್ಕಾಗೋದಿಲ್ಲ. ಅದೇ ರೀತಿ ನಮ್ಮೇಲಿರೋ ದ್ವೇಷನ ಬಿಟ್ಟು ಹೆಣ್ಣಿಗ್ ಬೇಕಾಗಿರೋ ತವ್ರ ಮನೆ ಸುಖನ ನನ್ನಿಂದ ಕಿತ್ಕೋಬೇಡಿ. ಮಾವ ಹಾಗನ್ಬೋದ ಇಲ್ವೋ ನನಗೆ ಗೊತ್ತಾಗ್ತಿಲ್ಲ. ನನಗೆ ನಿಮ್ಮ ಆಸ್ತಿ ಅಂತಸ್ತು ಹಣ ಯಾವುದೂ ಬೇಡ. ಮನಸಾರೆ ನಮ್ಮಿಬ್ಬರನ್ನ ಆಶೀರ್ವಾದ ಮಾಡಿದ್ರೆ ಸಾಕು. ನಿಮ್ ಮಗಳನ್ನ ಅಂದ್ರೆ ನನ್ನ ಹೆಂಡತಿನ ಸುಖವಾಗಿ ಕಾಪಾಡ್ತೀನಿ. ಆಶೀರ್ವಾದ ಮಾಡಿ ಮಾವ. ಚಿನ್ನು, ನೀನೇ ಗೆದ್ದೆಪ್ಪ. ನಾ ಸೋತೆ. ಚೆನ್ನಾಗಿರಪ್ಪ. ಪ್ರೀತಿ ಸೋಲೋದೆ ಇಲ್ಲ ಸೋಲೋದಿಲ್ಲ. ಪ್ರೀತಿ ಸೋಲೋದೆ ಇಲ್ಲ ಸೋಲೋದಿಲ್ಲ.